ಜೋರಾಗಿ ಪೂಜೆ ಮಾಡಬೇಕಾಗತ್ತೆ. ನನಗೆ ಆ ರೀತಿ ಮಾಡೋಕ್ಕೆ ಇಷ್ಟ ಇಲ್ಲ. ಕೆಲಸದಲ್ಲಿ ಜೋರಾಗಿ ಅಲಂಕಾರ ಮಾಡಿ ಎಲ್ಲ ಪೂಜೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನಿನ್ನೆಲ್ಲಿ ನೆಗೆಟಿವ್ ಎನರ್ಜಿ ತುಂಬಿಕೊಂಡಿದೆ, ಅದಕ್ಕೆ ನೀನು ಮಾಡಲ್ಲ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹ್ಯಾಪಿ ಲೈಫ್ ಯೂಟ್ಯೂಬ್ ಚಾನಲ್ನಲ್ಲಿ ಒಬ್ಬರು ಪ್ರಶ್ನೆ ಕೇಳಿದರೆ, ಹಬ್ಬಗಳನ್ನು ಮಾಡಬೇಕಾದ್ರೆ ಜೋರಾಗಿ ಪೂಜೆ ಮಾಡಬೇಕಾಗತ್ತೆ, ನನಗೆ ಆ ರೀತಿ ಮಾಡೋಕ್ಕೆ ಇಷ್ಟ ಇಲ್ಲ. ಕೆಲಸದಲ್ಲಿ ಜೋರಾಗಿ ಅಲಂಕಾರ ಮಾಡಿ ಎಲ್ಲ ಪೂಜೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಮನೆಯವರು ನನ್ನ ಮೇಲೆ ತುಂಬ ಒತ್ತಡ ಹಾಕ್ತಾರೆ. ನಮ್ಮ ಸ್ನೇಹಿತರು, ಬಂಧು ಬಾಂಧವರು ಇವರೆಲ್ಲ ಹೇಳ್ತಿರ್ತಾರೆ, ನಿನ್ನೆಲ್ಲಿ ನೆಗೆಟಿವ್ ಎನರ್ಜಿ ತುಂಬಿಕೊಂಡಿದೆ, ಅದಕ್ಕೆ ನೀನು ಮಾಡಲ್ಲ ಅಂತ ಒಬ್ಬರು ಹೆಂಗಸರು ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ನನಗೆ ಪೂಜೆ ಮಾಡೋಕ್ಕೆಲ್ಲ ಇಷ್ಟ ಇಲ್ಲ, ಆದರೂ ಈ ರೀತಿ ಒತ್ತಡ ಹಾಕ್ತಾರೆ, ಹೇಗೆ ಗುರುಜಿ ಇದನ್ನು ಸಾಲ್ವ್ ಮಾಡೋದು, ನನ್ನ ಮನಸ್ಸಿನ ಹೇಗೆ ನಾನು ನೆಮ್ಮದಿಯಾಗಿ ಇಟ್ಕೊಳ್ಳೋದು ಇವರು ಒತ್ತಡದಿಂದ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಇಲ್ಲಿ ಇದು ಒಂದು ಸೂಕ್ಷ್ಮವಾದ ವಿಚಾರ, ಇದು ಭಾವನೆಗಳಿಗೆ ಸಂಬಂಧಪಟ್ಟಂಥ ವಿಚಾರ, ನಂಬಿಕೆಗಳಿಗೆ ಸಂಬಂಧಪಟ್ಟಂಥ ವಿಚಾರ, ಮತ್ತು ಕೇವಲ ಅಪ್ಪ ಅಮ್ಮ ಏನೇನು ಕಲಿಸಿದಾರೋ ಯೋಚನೆ ಮಾಡದೆ ಸುಮ್ಮನೆ ಬೇರೆಯವರನ್ನು ಅನುಸರಿಸುವ ವಿಧಾನವೂ ಕೂಡ ಆಗಿದೆ. ಈ ಪೂಜೆ ಅನ್ನೋದೇನೋ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ, ಪ್ರಾಕ್ಟಿಕಲಾಗಿ ಹೇಳ್ತೀನಿ. ನಮ್ಮ ಕಾಲದಲ್ಲಿ ನಾವು ಚಿಕ್ಕ ಮಕ್ಕಳಾಗಿ ಬೆಳಿಬೇಕಾದಾಗ ನನಗೆ ನೆನಪಿರುವ ಹಬ್ಬಗಳು ಅಂದರೆ, ಮೊದಲನೇದು ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬ ರೈತರು ಎಲ್ಲರೂ ಮಾಡ್ತಿದ್ರು, ಯಾಕೆಂದರೆ ಕೃತಜ್ಞತಾಪೂರ್ವಕವಾಗಿ ಪ್ರಕೃತಿಗೆ ನಮಿಸುವುದು, ಪೂಜಿಸುವುದು, ದನಕರುಗಳಿಗನ್ನು ಅಲಂಕಾರ ಮಾಡಿ ಎಷ್ಟೊಂದು ಅದ್ಭುತವಾಗಿ ಅಲಂಕಾರ, ದೊಡ್ಡ ಹಬ್ಬದ ಥರ ಮಾಡ್ತಾಯಿದ್ವಿ. ನಮ್ಮನೆ ಹಸುಗಳಿಗೆಲ್ಲ ಅವತ್ತೆಲ್ಲ ಸ್ನಾನ ಮಾಡಿಸಿ ಬಣ್ಣ ಎಲ್ಲ ಬಳಿದು ಆ ಕೊಂಬುಗಳನ್ನೆಲ್ಲ ಸರಿ ಮಾಡಿ ಅದಕ್ಕೆಲ್ಲ ಏನೇನೋ ಹಾಕಿ ಅದೊಂದು ದೊಡ್ಡ ಹಬ್ಬದ ಥರ ಸೆಲೆಬ್ರೇಷನ್ನು ತುಂಬ ಚೆನ್ನಾಗಿರ್ತಾ ಇತ್ತು. ಎಲ್ಲ ಕಾಂಪಿಟೇಷನ್, ನಮ್ಮ ಮನೆ ಹಸುಗಳಿಗಿದೆ, ಎತ್ತುಗಳಿಗಿದೆ, ಹಾಗೆ ಹೀಗೆ ಅಂತ. ಸಂಕ್ರಾಂತಿ ಹಬ್ಬ ಕೃತಜ್ಞತಾಪೂರ್ವಕವಾಗಿ, ಅದು ಚೆನ್ನಾಗಿ ನೆನಪಿದೆ ನನಗೆ. ಅದಾದ ಮೇಲೆ ಬರ್ತಾ ಇರತಕ್ಕಂಥದ್ದು ಯುಗಾದಿ ಹಬ್ಬ, ಪ್ರಕೃತಿಯನ್ನು ವೆಲ್ಕಮ್ ಮಾಡೋದು. ಮಳೆಗಾಲ ಪ್ರಾರಂಭ ಆಗುತ್ತೆ, ಅಷ್ಟರಲ್ಲಿ ಎಲ್ಲರನ್ನೂ ಕರೆದು ಜೋರಾಗಿ ಹಬ್ಬ ಮಾಡೋದು, ಸ್ವಾಗತಿಸು, ಪ್ರಕೃತಿಯನ್ನು ಸ್ವಾಗತಿಸುವ ಹಬ್ಬ ಯುಗಾದಿ ಹಬ್ಬ, ಅದು ನನಗೆ ನೆನಪಿದೆ. ಅದಾದ ಮೇಲೆ ನಾವು ಮಾಡ್ತಾಯಿದ್ದು ಯಾವುದಪ್ಪ ಅಂದರೆ, ಸಣ್ಣ ಪುಟ್ಟ ಜಾಸ್ತಿ ಅಲ್ಲ, ಗೌರಿ ಹಬ್ಬ. ಗೌರಿ ಹಬ್ಬದಲ್ಲಿ ಏನು ಮಾಡ್ತಾಯಿದ್ದೆ ಗೊತ್ತಾ, ನಮ್ಮ ಹಳ್ಳಿನಲ್ಲಿ ನಮ್ಮ ಮನೆಯ ಹಿತ್ತಲಲ್ಲೇ ಅದು ನಾಗರ ಕಲ್ಲುಗಳಿವೆ, ಅಲ್ಲೇ ಎಮ್ಮೆ ಕಟ್ಟೋದು, ದನ ಕಟ್ಟೋದು ಎಲ್ಲ ಮಾಡ್ತಾಯಿರ್ತೀವಿ ವರ್ಷ ಪೂರ್ತಿ. ಆ ಗೌರಿ ಹಬ್ಬ ಬಂದಾಗ ನಾನೇ ಹೋಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದು, ಅದೆಲ್ಲ ಕ್ಲೀನ್ ಮಾಡಿ ಹಬ್ಬಕ್ಕೆ ರೆಡಿ ಮಾಡ್ತಾಯಿದ್ವಿ. ಒಂದು ದಿನ ಅಲ್ಲ ಅದು, ಒಂದು ತಿಂಗಳು ಮಾಡ್ತಿದ್ರು. ಹೇಗೆ ಗೊತ್ತಾ, 20-30 ಮನೆಗಳಿರ್ತಾಯಿತ್ತು, ಪಾಪ ತುಂಬ ಕೆಲಸಗಳು ಜಾಸ್ತಿ ಆವಾಗ. ಈಗ ಮಳೆಗಾಲ ಈಗ ಬರುತ್ತಲ್ಲ ಗೌರಿ ಹಬ್ಬ, ಈಗ ತುಂಬ ಕೆಲಸಗಳಿರುತ್ತೆ, ಪುರ್ಸೊತ್ತಿರಲ್ಲ. ಯಾವಾಗ ಯಾವಾಗ ಪುರ್ಸೊತ್ತಾಗತ್ತೋ ಆವಾಗ ಬಂದು ಸಂಜೆಯಲ್ಲಿ ತಣಿ ಎರಿತಾ ಇದ್ರು, ಅಂದರೆ ನಾಗರ ಕಲ್ಲಿಗೆ ಹಾಲು ಹಾಕಿ ಅಲ್ಲಿ ಎಳ್ಳಿನ ತೆಂಬಿಟ್ಟು ಅಕ್ಕಿಯ ತೆಂಬಿಟ್ಟು ಮಾಡಿಡ್ತಾ ಇದ್ರು. ನನಗೆ ಒಂದು ತಿಂಗಳ ಹಬ್ಬ ಏನು ಗೊತ್ತಾ, ಹಿತ್ತಲಲ್ಲಿ ಬಾಗಿಲು ನಿಂತ್ಕೊತಾ ಇದ್ದೆ, ಅವ್ರು ಹಬ್ಬ ಮಾಡ್ತಾರೆ, ಪೂಜೆ ಮಾಡ್ಕೊಂಡು ಪಾಪ ತಂದು ಎಳ್ಳು ಕೊಡೋರು, ತಂಬಿಟ್ಟು ಕೊಡೋರು, ಅವ್ರು ಹೋದ ಮೇಲೆ ಪೂಜೆಗೆ ಇಡ್ತಿದ್ರಲ್ಲ ಅದನ್ನು ಎತ್ಕೋತಾ ಇದ್ದೆ ನಾನು. ಒಂದು ತಿಂಗಳು ಅವ್ರಿಗೆ ಯಾವಾಗ ಯಾವಾಗ ಪುರ್ಸೊತ್ತಾಗ್ತಾ ಇದೆಯೋ ಆವಾಗವಾಗ ಮಾಡ್ತಾಯಿದ್ರು. ಈಗ ನಮ್ಮ ಊರಿನಲ್ಲಿ ಈಗ ಹೇಗಾಗಿದೆ ಅಂದರೆ, ಯುವಕರೆಲ್ಲ ಮಾಡ್ರನ್ನ ಅವರು ಇವ್ರನ್ನೆಲ್ಲ ನೋಡಿಕೊಂಡು ಅಲ್ಲಿ ಇಲ್ಲಿ ಕಲ್ತ್ಕೊಂಡು ಕಾಂಪಿಟೇಷನ್ ಆಗಿಬಿಟ್ಟು ಒಂದು ವಾರದ ಮೊದಲೇ ಗಣೇಶನ ಹಬ್ಬವನ್ನು ಗ್ರ್ಯಾಂಡಾಗಿ ಮಾಡ್ತಾರೆ. ಊರೆಲ್ಲ ಸೀರಿಯಲ್ ಸೆಟ್ ಬಿಟ್ಟು ಜೋರಾಗಿ ಅಲಂಕಾರ ಮಾಡಿ ದೊಡ್ಡ ಗಣೇಶನ ತಂದಿಟ್ಟು ಇವಾಗ ಕಂಪೇರ್ ಮಾಡ್ತಾರೆ, ಏ ಆ ಊರಲ್ಲಿ 10 ಅಡಿ ಇಟ್ಟಿದ್ದಾರೆ, ನಮ್ಮೂರ 12 ಅಡಿ ಇಡೋಣ, ಅಲ್ಲಿ 8 ಅಡಿ ಇಟ್ಟಿದ್ರೆ 10 ಅಡಿ ಇಡೋಣ, ಈ ಥರ ದೊಡ್ಡ ಗಣೇಶನ ತಂದಿಟ್ಟು ಒಂದು ವಾರ ಮೈಕ್ ಸೆಟ್ ಹಾಕಿ ಗಲಾಟೆ ಮಾಡ್ತಾರೆ. ಏನು ಮೈಕ್ ಓಡ್ತಾ ಇರುತ್ತೆ, ಪ್ರತಿದಿನ ಅದಕ್ಕೆ ಪೂಜೆ ಮಾಡಿ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ, ಲಾಸ್ಟ್ ಜೋರಾಗಿ ಮಾಡ್ತಾರೆ. ಇದು ನಾನು ಚಿಕ್ಕ ಹುಡುಗನಾಗಿದ್ದಾಗ, ಚಿಕ್ಕ ಹುಡುಗ ಏನು ಆಲ್ಮೋಸ್ಟ್ 30-40 ವರ್ಷದವರೆಗೂ ನೋಡಲಿಲ್ಲ ನಮ್ಮ ಹಳ್ಳಿನಲ್ಲಿ. ಆಮೇಲೆ ಪ್ರಾರಂಭ ಆಯಿತು, ಈಗ ಅದು ಟ್ರೆಂಡು, ಎವ್ರಿ ಇಯರ್ ಮಾಡಬೇಕು ಆಯಿತಾ, ಆ ರೀತಿ ಮಾಡ್ತಾಯಿದ್ದಾರೆ. ಹೀಗೆ
ಕೆಲವಾರು ಬದಲಾವಣೆಗಳು ಈ ಕಾಲಘಟ್ಟದಲ್ಲಿ ಹಬ್ಬಗಳು ಫ್ಯಾನ್ಸಿಯಾಗಿದೆ, ಬೇರೆಯವರನ್ನು ನೋಡಿ ಮಾಡೋದು. ಜೊತೆಗೆ ಮುಖ್ಯವಾಗಿ ಏನಪ್ಪ ಅಂದರೆ ಕೆಲವರು ತೋರಿಕೆಗೆ ಹಬ್ಬಗಳನ್ನು ಮಾಡೋದು, ಹಬ್ಬದ ಅರ್ಥ ಅರಿಯದೆ ಪುರುಸತ್ತಾಗಿದ್ದರೆ ಹಣ ಇದ್ದರೆ ಏನಾರ ಮಾಡಿ ಜೋರಾಗಿ ತೋರಿಸ್ಕೋಬೇಕು, ಅದಕ್ಕೋಸ್ಕರ ಹಬ್ಬ ಮಾಡ್ತಾರೆ. ಅಲ್ಲಿ ಭಕ್ತಿ ಅನ್ನೋದು ಇಲ್ಲವೇ ಇಲ್ಲ. ಹಾಗೆ ಹೇಳ್ತೀನಿ ನೋಡಿ, ನನಗೆ ವರಮಹಾಲಕ್ಷ್ಮಿ ಹಬ್ಬ ಗೊತ್ತೇ ಇರಲಿಲ್ಲ, ನಮ್ಮ ತಂಗಿಯರು ಮದುವೆಯಾಗಿ ಸಿಟಿಗೆ ಬಂದ ಮೇಲೆ ಅವರೀಗ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ವರಮಹಾಲಕ್ಷ್ಮಿ ಬೆಳ್ಳಿದ್ ಮಾಡಿಸಿ ಅದೇನೋ ಕಳಸ ಇಟ್ಟು ಜೋರಾಗಿ ಪ್ರತಿ ವರ್ಷ ನನ್ನ ಸ್ವಂತ ತಂಗಿಯರು ಇಬ್ಬರು ಕೂಡ ಅವ್ರ ಮನೇಲಿ ಮಾಡ್ತಾರೆ. ನಮ್ಮ ಹಳ್ಳಿನಲ್ಲಿ ನಮ್ಮ ಮನೇಲಿ ಮಾಡಲ್ಲ, ನಾನು ಕೂಡ ನಾನು ಸಿಟಿನಲ್ಲಿ ನಮ್ಮ ಮನೇಲಿ ಮಾಡಲ್ಲ. ಯಾಕೆ ನಮ್ಗೆ ಗೊತ್ತೇ ಇಲ್ಲ, ನಮ್ಮ ಅಮ್ಮನಿಗೂ ಗೊತ್ತಿಲ್ಲ, ನಾವೂ ಗೊತ್ತಿಲ್ಲ. ನನ್ನ ತಂಗಿಯರು ಸಿಟಿಗೆ ಬಂದರು, ಸಿಟಿನಲ್ಲಿ ಅವ್ರು ಮಾಡೋದು ಇವ್ರು ಮಾಡೋದು ನೋಡಿದ್ರು, ಇವರು ಸರಿ ನಾವು ಮಾಡೋಣ ಶುರು ಮಾಡಿದ್ರು. ಅದು ಈಗ ಅಭ್ಯಾಸ ಆಯಿತು. ವರಮಹಾಲಕ್ಷ್ಮಿ ಹಬ್ಬನ ಗ್ರೇಟಾಗಿ ಮಾಡ್ತಾರೆ. ಸತ್ಯನಾರಾಯಣ ಪೂಜೆ ನನಗೆ ಗೊತ್ತೇ ಇರಲಿಲ್ಲ, ತಂಗಿದ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾರೋ ಹೇಳಿದ್ರು ಅವ್ರು ಮಾಡೋದು ಇವ್ರು ಮಾಡೋದು ನೋಡಿದ್ರು ತುಂಬ ಒಳ್ಳೇದಾಗುತ್ತೆ, ರೀ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೆಲ್ಲ ಹೇಳಿದ್ರು. ಇವರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲೊಂದು ಒಂದಿರುತ್ತೆ ಒಂದು ಟೆಕ್ನಿಕ್ಕು, ಒಂದು ಸಾರಿ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಮೂರು ವರ್ಷ ಕಂಟಿನ್ಯೂಸ್ ಮಾಡಬೇಕು. ಸೊ ಅಲ್ಲಿ ಕಥೆಗಳದ್ದೆಲ್ಲ ಒಂದು ಅಷ್ಟೆಲ್ಲ ಹೇಳ್ತಾರೆ, ಇರಲಿ, ಅವರವ್ರ ನಂಬಿಕೆ ಏನಾರ ಮಾಡ್ಕೊಳ್ಳಿ. ನನಗೆ ಸತ್ಯನಾರಾಯಣ ಪೂಜೆ ಗೊತ್ತೇ ಇರಲಿಲ್ಲ, ನಮ್ಮನೇಲಿ ಯಾವತ್ತೂ ನಾವು ಮಾಡೇ ಇಲ್ಲ, ಆದರೆ ನನ್ನ ತಂಗಿಯರು ಸಿಟಿಗೆ ಬಂದಮೇಲೆ ಮಾಡ್ತಾರೆ. ಅರ್ಥ ಆಗ್ತಿದೆಯಾ? ಆದರೆ ಈಗ ಅವರ ಸೊಸೆಯಂದಿರು ಬಂದರೆ, ಅವ್ರ ಹೆಣ್ಮಕ್ಳು ಬಂದರೆ ಅವ್ರೇನು ಮಾಡಬೇಕು? ರೆಗ್ಯುಲರಾಗಿ ಮಾಡಬೇಕು ವರಮಹಾಲಕ್ಷ್ಮಿ ಹಬ್ಬ, ಸತ್ಯನಾರಾಯಣ ಪೂಜೆ ಇವೆಲ್ಲ ಮಾಡಬೇಕು. ಹೀಗೆ ಕೆಲವಾರು ಪದ್ಧತಿಗಳನ್ನು ಹೇಗೋ ಸುಮ್ಮನೆ ಮಾಡ್ಕೊಂಡು ಹೋಗ್ತಾರೆ, ಅದೊಂದು ಕೆಲಸದ ರೀತಿ ಆಗಿಬಿಟ್ಟಿದೆ ಇವಾಗ, ಅದೊಂದು ಫ್ಯಾನ್ಸಿ ವರ್ಕ್ ಆಗಿಬಿಟ್ಟಿದೆ. ಸೊ ಅದು ಮುಖ್ಯ ಅಲ್ಲ. ಪೂಜೆಯ ಅರ್ಥ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಗಣೇಶ ಒಂದು ಪುರಾಣದಲ್ಲಿ. ಅಂದರೆ ರಾವಣ ಏನು ಮಾಡ್ತಾನೆ, ಶಿವನಿಗೋಸ್ಕರ ಏನು ಮಾಡ್ತಾನೆ, ಜೋರಾಗಿ ಒಂದು ದೇವಸ್ಥಾನ ಕಟ್ಟಿ ಚಿನ್ನದಲ್ಲಿ ಕಟ್ಟಿ ಶಿವನನ್ನು ಅಲ್ಲಿ ಕರೆದು ಸ್ಥಾಪನೆ ಮಾಡಬೇಕು ಅಂತ ರಾವಣ ಕುಬೇರನ ಹತ್ರ ಹೋಗ್ತಾನೆ. ಆಗ ಕುಬೇರನಿಗೂ ರಾವಣನಿಗೂ ಗಲಾಟೆ ಆಗುತ್ತೆ. ಆಗ ಆ ಚಿನ್ನವನ್ನು ಸಾಕ್ಸೋಕ್ಕೂ ಕೂಡ ಅವನ ಕೈಲಿ ಆಗೋದಿಲ್ಲ. ಆವಾಗ ಬರಬೇಕಾದ ಶಿವನ ಹತ್ರ ಬರ್ತಾನೆ ಕೋಪದಲ್ಲಿ, ನನ್ನ ಕೈಲಿ ಆಗ್ತಾ ಇಲ್ವಲ್ಲ ಅಂತ. ಆವಾಗ ಅಡ್ಡಲಾಗಿ ಇವನು ಸಿಗ್ತಾನೆ, ಯಾರು, ಗಣೇಶ. ಅವನು ಹೇಳ್ತಾನೆ ರಾವಣನಿಗೆ, ಹೇಳ್ತಾನೆ ನೋಡಪ್ಪ, ಅದ್ಧೂರಿಯಾಗಿ ಮಾಡುವ ಪೂಜೆ ಅದು ಒಂದು ಕೆಲಸವಿದ್ದಂತೆ. ಗಣೇಶ ಹೇಳೋದು, ಅದ್ಧೂರಿಯಾಗಿ ಮಾಡುವ ಪೂಜೆ ಒಂದು ಕೆಲಸವಿದ್ದಂತೆ, ಅದು ಭಕ್ತಿ ಅಲ್ಲ ಅಂತ ಶಿವಪುರಾಣದಲ್ಲಿ ಗಣೇಶನೇ ಹೇಳ್ತಾನೆ. ಆದರೆ ನಾವು ಗಣೇಶನ ಹಬ್ಬಗಳನ್ನು ಎಷ್ಟೊಂದು ಅದ್ಧೂರಿಯಾಗಿ ಮಾಡ್ತೀವಲ್ವಾ, ಇದು ಏನಿದ್ರು ಕೇವಲ ಒಂದು ಮಾನಸಿಕ ಸ್ಥಿತಿ. ಅಂದರೆ ಅವ್ರಿಂಗೆ ಮಾಡಿದ್ರು, ಇವ್ರಿಂಗೆ ಮಾಡಿದ್ರು, ನಾನು ಹಿಂಗೆ ಮಾಡಬೇಕು, ಜೋರಾಗಿ ಮಾಡಬೇಕು, ಕಲರ್ಫುಲ್ಲಾಗಿ ಮಾಡಬೇಕು, ಕಾಂಪಿಟೇಷನ್, ಬೀದಿಗೆ ಒಂದೊಂದು ಗಣಪತಿ ಇರ್ತಾರೆ. ಆವಾಗ ಪಾಪ ಬಾಲ ಗಂಗಾಧರ ತಿಲಕರು ಅವ್ರೇನು ಮಾಡಿದ್ರಪ್ಪ, ಎಲ್ಲರೂ ಒಗ್ಗೂಡ್ಸೋಕ್ಕೋಸ್ಕರ ಅವರು ಹಬ್ಬ ಸ್ಟಾರ್ಟ್ ಮಾಡಿದ್ರು. ಈಗ ಹಬ್ಬ ಅದೇ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ, ಬೇಕಾಟ್ ಕಡೆ ಗಲಾಟೆಗಳೆಲ್ಲ ನಡೀತಾ ಇರ್ತವೆ. ಸೊ ಹೀಗೆ ಈ ಪೂಜೆ ಅರ್ಥ ತಿಳ್ಕೊಂಡ್ರಲ್ವಾ, ನೋಡಿ ಅಮ್ಮ ಯಾವ ನೆಗೆಟಿವ್ ಎನರ್ಜೀಸ್ ತಿಳ್ಕೊಳ್ಳಲ್ಲ. ಇಲ್ಲಿ ಮೆಚುರಿಟಿ ಮೇಲೆ ಬರುತ್ತೆ. ಕೆಲವಾರು ಪೂಜೆಗಳನ್ನು ಮಾಡೋದು ಕೃತಜ್ಞತೆಯಿಂದ, ಭಗವಂತ ನೀ ಎಲ್ಲ ನನಗೆ ಕೊಟ್ಟಿದೆಯಲ್ಲಪ್ಪ ಅಂತ ಕೃತಜ್ಞತಾ ಭಾವದಿಂದ ಆಚರಿಸುವುದು. ಅವರಲ್ಲಿ ಒಂದು ತಿಳುವಳಿಕೆ ಇದೆ, ಅರಿವು ಮೂಡಿದೆ, ಪ್ರಜ್ಞಾವಂತರು ಅಂತ. ಇನ್ನು ಕೆಲವರು ಮೌಢ್ಯತೆಗೋಸ್ಕರ ಪೂಜೆ ಮಾಡ್ತಾರೆ, ಈ ಪೂಜೆ ಮಾಡದೆ ಹೋದ್ರೆ ನಮಗೆ ಕೆಟ್ಟದಾಗ್ಬಿಡುತ್ತೆ ಅಂದರೆ ಭಯದಿಂದ ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಬೇಡಿಕೆಗೋಸ್ಕರ ಪೂಜೆ ಮಾಡ್ತಾರೆ, ಸೊ ಹಬ್ಬ ಮಾಡಿದ್ರೇ ಒಳ್ಳೆಯದಾಗೋದು ಇದರ ಆಗೋದಿಲ್ಲ ಅಂತ. ಇನ್ನು ಕೆಲವರು ತೋರಿಕೆಗೋಸ್ಕರ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಬರೀ ಮೌಢ್ಯದಿಂದ ಪೂಜೆ ಮಾಡ್ತಾರೆ. ಸೊ ಈ ಪೂಜೆ ಮಾಡುವ ವಿಧಾನದಲ್ಲಿ ನಾನಾ ವಿಧಾನಗಳಿದೆ. ಯಾವ ಪೂಜೆ ಎಲ್ಲರೂ ಮಾನವ ಕುಲ ಆಚರಿಸುವ ಪೂಜೆನೇ ಶ್ರೇಷ್ಠವಾದ ಪೂಜೆ ಯಾವುದು? ಈಗ ನಾವು ಗಣಪತಿ ಹಬ್ಬವನ್ನು ಮಾಡ್ತೀವಿ, ಗೌರಿ ಹಬ್ಬವನ್ನು ಮಾಡ್ತೀವಿ, ಆದರೆ ಅದನ್ನು ಮುಸ್ಲಿಮ್ಸು ಮಾಡೋದಿಲ್ಲ, ಅಮೇರಿಕಾದಲ್ಲಿ ಮಾಡೋದಿಲ್ಲ, ಇಂಡಿಯನ್ಸ್ ಹೋಗಿದ್ರೆ ಮಾತ್ರ ಮಾಡ್ತಾರೆ, ಅದು ಮಾಡೋದಿಲ್ಲ, ಚೈನಾದಲ್ಲಿ ಮಾಡೋದಿಲ್ಲ. ಭಾರತದಲ್ಲಿ ಮಾಡ್ತಕ್ಕಂಥ ಹಬ್ಬಗಳನ್ನು ಚೈನಾದಲ್ಲಿ ಬೇರೆ ಬೇರೆ ಕಂಟ್ರಿಗಳಲ್ಲಿ, ಜಪಾನ್ಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಯಾರೂ ಮಾಡೋದಿಲ್ಲ. ಎಲ್ಲ ಮಾನವರು ಮಾಡುವ ಒಂದೇ ನಿಜವಾದ ಪೂಜೆ ಯಾವುದಿದೆಯೋ ಅದೇ ನಿಜವಾದ ಪೂಜೆ. ಅಂದರೆ ಅದ್ಭುತವಾದ ಶಕ್ತಿಯನ್ನು ಪ್ರಾರ್ಥನೆ ಮಾಡುವುದು,
ಏನೂ ಇಲ್ಲದೆ ಅದೇ ಪೂಜೆ. ಆದರೆ ಬೇರೆ ಬೇರೆ ವಿಧಾನಗಳು ಎಲ್ಲವೂ ನಾವು ಮಾಡಿಕೊಂಡಿರತಕ್ಕಂಥ ಪೂಜೆಗಳು. ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಪೂಜೆಗಳನ್ನ ಕೇರಳದಲ್ಲಿ ಮಾಡಲ್ಲ, ಕೇರಳದಲ್ಲಿ ಮಾಡೋದನ್ನು ಕರ್ನಾಟಕ ಮಾಡಲ್ಲ. ಸೀಮಿತವಾದ್ದು, ಚಿಕ್ಕ ಚಿಕ್ಕದು. ಕರ್ನಾಟಕ ಎಷ್ಟಿದೆ, ಕೇರಳ ಎಷ್ಟಿದೆ ಪ್ರಪಂಚಕ್ಕೆ ಹೋಲಿಸಿದಾಗ. ನಾವು ಸೌತ್ ಇಂಡಿಯಾದಲ್ಲಿ ಮಾಡೋ ಪೂಜೆನ ಇದರಲ್ಲಿ ನಾರ್ತ್ ಇಂಡಿಯಾದಲ್ಲಿ ಮಾಡಲ್ಲ, ಅಲ್ಲಿ ಮಾಡೋದ ನಾವು ಮಾಡಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ ಸತ್ಯ ಏನು. ಅವರವರು ಅವರವರ ಮನಸ್ಥಿತಿಗೆ ಅನುಗುಣವಾಗಿ ಅವರ ಮೆಚುರಿಟಿ ಮೇಲೆ, ಬುದ್ಧಿವಂತಿಕೆ ಮೇಲೆ ಅವರು ಮಾಡಿಕೊಂಡಿರತಕ್ಕಂಥ ಒಂದು ಸೀಮಿತವಾದ ಜ್ಞಾನ, ಸೀಮಿತವಾದ ಮೌಢ್ಯ. ಕರ್ನಾಟಕದಲ್ಲಿ ಈ ಕಡೆಲ್ಲ ನೋಡಬೇಕು, ಮಂಗಳೂರು, ಕೊಡಗು, ಒಂದೊಂಥರ ವಿಚಿತ್ರವಾದ ಬೇರೆ ಬೇರೆ ಥರ ಪೂಜೆಗಳು ಏನನ್ನೆಲ್ಲ ಇರ್ತದೆ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ಯಾರೆಲ್ಲೂ ಯಾರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾರಿಗೂ ಭಗವಂತ ಕೆಟ್ಟದ್ದು ಮಾಡಲ್ಲ ಪೂಜೆ ಮಾಡಿಲ್ಲ ಅಂದರೆ. ಪೂಜೆ ಮಾಡಿಲ್ಲ ಅಂದರೆ ದೇವ್ರು ಕೆಟ್ಟದ್ದು ಮಾಡ್ತಾನೆ ಅಂದರೆ ಅವನು ದೇವರಲ್ಲ. ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಮೌಢ್ಯದ ಭಾವನೆ ಅಂಧಕಾರ ಅಷ್ಟೇ, ಅದನ್ನು ಬಿಟ್ಟರೆ ಏನೂ ಅಲ್ಲ. ದೇವ್ರಿಗೇನು ಬೇಕಾಗಿಲ್ಲ. ಆದರೆ ಒಂದು ತುಂಬ ಸೂಕ್ಷ್ಮವಾಗಿದೆ ಈ ವಿಚಾರದ ಸತ್ಯವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಭಗವಂತ ಕರುಣಾಮಯಿ, ಅವನು ಪ್ರೇಮಮಯಿ, ಅವನು ಕೇಳಿದ್ದನ್ನೆಲ್ಲ ಕೊಡ್ತಾನೆ ಅಂತ ನೀವು ಅನ್ಕೋತೀರಿ. ಆ ಗುಣ ನಿನ್ನಲ್ಲಿ ಬರೆಸ್ಕೋ. ನೀನು ಕರುಣಾಮಯಿ ಆಗು, ನೀನು ಪ್ರೇಮಮಯಿ ಆಗು. ಸೊ ನನ್ನಲ್ಲಿ ಆ ಗುಣಗಳನ್ನು ಬೆಳೆಸ್ಕೊಳ್ಳದೆ ಅವನಲ್ಲಿ ಬೇಡಕ್ಕೆ ಹೋಗ್ತೀವಿ. ಅವನು ಕರುಣಾಮಯಿ ಅಂತೆ, ನೀನು ಕರುಣಾಮಯಿ ಆದರೆ ಆಗ ನಿನ್ನಲ್ಲಿ ದೈವತ್ವ ಮೂಡುತ್ತೆ. ನಿನ್ನಲ್ಲಿ ಪ್ರೇಮ ಬಂದರೆ, ಪ್ರೀತಿ ಬಂದರೆ, ಗೌರವ ಬಂದರೆ, ನಿನ್ನ ಸುತ್ತಮುತ್ತಲಿರ್ತಕ್ಕಂಥವರನ್ನು ಪ್ರೀತಿಯಿಂದ ಗೌರವದಿಂದ ನೋಡಿಕೊಂಡ್ರೆ ನಿನ್ನಲ್ಲಿ ದೈವತ್ವ ಮೂಡುತ್ತೆ. ಇದು ನಿಜವಾದ ಪೂಜೆ ಆಗಬೇಕು ನನಗೆ, ಅಲ್ವಾ? ಸೊ ಭಗವಂತ ಕೇಳೋದನ್ನು ಕೊಡ್ತಾನೆ, ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಅವನು ಕೊಡ್ತಾನೆ ಅಂದಾಗ ನೀನು ಬೇರೆಯವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಕೊಡೋಕ್ಕೆ ಪ್ರಾರಂಭ ಆದರೆ ನಿನ್ನಲ್ಲಿ ದೈವತ್ವ ಮೂಡುತ್ತೆ. ಇದು ಪೂಜೆ ಆಗಬೇಕು. ಅಲಂಕಾರದಿಂದ ಮಾಡಿಕೊಂಡು, ವಿಜೃಂಭಣೆಯಿಂದ ಮಾಡಿಕೊಂಡು ತೋರಿಕೆಯೇ ನಿಜವಾದ ಪೂಜೆ ಅಲ್ಲ. ಯಾರಲ್ಲಿ ಯಾವ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನು ತಪ್ಪಿಸಲ್ಲ, ಅದು ನೆಗೆಟಿವಿಟಿ ಅಲ್ಲ. ನಿಮ್ಮ ಸುತ್ತ ಯಾರಿದ್ದಾರೋ ಅವರ ಮನಸ್ಸಿನಲ್ಲಿ ಇರತಕ್ಕಂಥ ನೆಗೆಟಿವಿಟೀಸ್ ಅಷ್ಟೇ. ಸೊ ದೈವಿ ಪೂಜೆ ಕಂಡೀಷನ್ ಅಲ್ಲ. ಇದ್ದರೆ ಮಾಡಿ, ಇಲ್ಲದೇ ಇದ್ದರೆ ಸುಮ್ಮನಿರಿ. ಮಾಡುವ ಕೆಲಸವನ್ನು ಪ್ರೀತಿಸಿ, ಗೌರವಿಸಿ, ಆ ದೈವಿ ಗುಣಗಳನ್ನು ಬೆಳೆಸ್ಕೊಂಡ್ರೆ ಅದೇ ನಿಜವಾದ ಪೂಜೆ. ಥ್ಯಾಂಕ್ ಯು.